ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ವೀಕ್ಷಕರೇ, ನಾನು ನಿಮ್ಗೆ ಇವತ್ತು ಅವರೆ ಬೀಜದ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಇನ್ಗ್ರೀಡಿಯೆಂಟ್ಸು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೂ ಜೀರಿಗೆ ಹಾಕೋತಾ ಇದ್ದೀನಿ ಹಾಗೂ ಹಸಿಮೆಣಸು. ಶುಂಠಿ ಹಾಕೋತಾ ಇದ್ದೀನಿ, ತುರ್ಕೊಂಡಿದ್ದೀನಿ ಸಣ್ಣದಾಗಿ. ಹಾಗೂ ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೀಗ ಅವರೆಕಾಯಿ ಹಾಕ್ತಾ ಇದ್ದೀನಿ ವೀಕ್ಷಕರೇ. ಅವರೆಕಾಳು ಹಾಕಿ ಒಂದು 5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಇದು ಅವರೆಕಾಯಿನ ಒಂದು 3 ಗಂಟೆಗಳ ಕಾಲ ನೆನೆಸಿ ಅದನ್ನು ಹಿಟ್ಟಿಗೆ ಬೀಜ ಎತ್ತಿಟ್ಕೊಂಡಿದ್ದೀನಿ. ಹಿಟ್ಟಿನ ಬೆಳೆ ಇದು ವೀಕ್ಷಕರೇ. ಇವಾಗ ಇದು ರೆಡಿಯಾಗಿದೆ. ದೋಸೆ ಹಾಕೋಣ. ದೋಸೆ ಹಿಟ್ಟು ಇಟ್ಕೊಂಡಿದ್ದೀನಿ. ದೋಸೆ ಹಿಟ್ಟು ಮಾಡೋದು ಹೇಗೆ ಅಂತ ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಈ ದೋಸೆ ಹಿಟ್ಟು ಇವಾಗ ದೋಸೆ ಹಾಕ್ತಾ ಇದ್ದೀನಿ ತವದ ಮೇಲೆ. ಮೇಲ್ಗಡೆ ಸ್ವಲ್ಪ ವೀಕ್ಷಕರೇ ಎಣ್ಣೆ ಬಿಡೋಣ. ಇದು ಸೆಟ್ ದೋಸೆ ಥರ ಮೇಲ್ಗಡೆ ಹಾಕೋದು, ಒಂದು ಕಡೆ ಬೆಂದ ಮೇಲೆ ಮತ್ತೆ ತಿರುಗಿಸಿ ಆಚೆ ಕಡೆ ಬೇಯಿಸೋಣ. ಇವಾಗ ದೋಸೆ ರೆಡಿಯಾಗಿದೆ. ಇವಾಗ ಹೀಗೆ ಮತ್ತೊಂದು ದೋಸೆನೂ ಹಾಕೋಣ. ಇವಾಗ ಇದ್ರ ಮೇಲ್ಗಡೆ ಮಾಡ್ಕೊಂಡಿರೋಂಥ ಪಲ್ಯನ ಹಾಕೋಣ. ಮೇಲಿಂದ ಸ್ವಲ್ಪ ಎಣ್ಣೆ ಬಿಡೋಣ.